हाय फ्रेंड्स वेलकम टू लाइन टीवी कन्नड़ ಈಗ ಎಲ್ಲಾ ಫೇಸ್‌ಬುಕ್ ಹಾಗೂ ಸೋಶಿಯಲ್ ಮೀಡಿಯಾಗಳಲ್ಲಿ ಎಲ್ಲಾ ಕಡೆನೂ ಒಂದೇ ಚರ್ಚೆ ಅಹೋರಾತ್ರ ಮತ್ತು ಚರಣ ಮತ್ತು ಕಿಚ್ಚ ಸುದೀಪ್ ಅವರ ರಮ್ಯ ಆಡ್ ಅಷ್ಟಕ್ಕೂ ಏನಾಗ್ತಿದೆ ಇಂಡಸ್ಟ್ರಿಗೆ ಎಲ್ಲಾ ಮರ್ತೋಗಿರಬಹುದು ಕ್ರಾಂತಿ ಚಿತ್ರ ಇನ್ನೂ ಕೂಡ ರಿಲೀಸ್ ಡೇಟ್ ಅನ್ನು ಅನೌನ್ಸ್ ಮಾಡಿಲ್ಲ ಆದ್ರೆ ಕ್ರಾಂತಿ ಚಿತ್ರನ ಅಷ್ಟು ಅದ್ದೂರಿಯಾಗಿ ಅವರ ಅಭಿಮಾನಿಗಳು ಪ್ರಚಾರವನ್ನ ಮಾಡುತ್ತಿದ್ದಾರೆ ಆದ್ರೆ ವಿಕ್ರಾಂತ್ ರೋಣ KGF ನಂತರ ಒಂದು ದೊಡ್ಡ ಬಜೆಟ್ ಹಾಗೂ ಕೇವಲ ನಮ್ಮ ಕನ್ನಡ ಇಂಡಸ್ಟ್ರಿ ಅಲ್ಲದೆ ಇಡಿ ಭಾರತ ವೇಟ್ ಮಾಡುತ್ತಿರುವಂತ ವಿಕ್ರಾಂತ್ ರೋಣ ರಿಲೀಸ್ ಟೈಮ್ ಗೆ ವಿಕ್ರಾಂತ್ ರೋಣ ರಿಲೀಸ್ ಗೆ ಕೇವಲ ಇನ್ನ 20 ದಿನಗಳು ಬಾಕಿ ಇದೆ ಈಗಿರುವಾಗ ಒಂದು ಕಿಚ್ಚ ಸುದೀಪ್ ಅವರನ್ನ ಎಲ್ಲರೂ ಒಂದರ ನೆಗೆಟಿವ್ ಆಗಿ ಅಂದ್ರೆ ಇಂಡಸ್ಟ್ರಿಯಲ್ಲಿ ಯಾವುದೋ ಒಂದರ ನೆಗೆಟಿವ್ ಆಗಿ ತೋರಿಸೋದಕ್ಕೆ ಪ್ರಯತ್ನ ಮಾಡುತ್ತಿದ್ದಾರೆ ಅಷ್ಟಕ್ಕೂ ಆಗಿದ್ರೆ ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳು ಏನು ಮಾಡಬೇಕು ಅಂದ್ರೆ ಆ ಚರಣನ್ನ ಅಥವಾ ಅವರತ್ರ ಅವರನ್ನ ಹುಡುಕಿ ಒಡಿಯೋದ ಅಷ್ಟಕ್ಕೂ ನೀವೇನ್ ಮಾಡಬೇಕು ಆಗಿದ್ರೆ ಕಿಚ್ಚ ಸುದೀಪ್ ಅವರು ಮಾಡಿದ ತಪ್ಪಾದರೂ ಏನು ಈ ಎಲ್ಲಾ ಪ್ರಶ್ನೆಗಳಿಗೆ ಒಂದೊಂದಕ್ಕೆ ಉತ್ತರವನ್ನ ಕೊಡ್ತೀವಿ ನೋಡಿ ಮೊದಲನೇದಾಗಿ ನೋಡೋದಾದ್ರೆ ಕಿಚ್ಚ ಸುದೀಪ್ ಅವರ ರಮ್ಯ ಆಡ್ ಈಗ ಎಲ್ಲೂ ಕೂಡ ಪ್ಲೇ ಆಗ್ತಿರಲಿಲ್ಲ ನಾವು ಒಂದು ಆಡಿಯೋದಲ್ಲಿ ಕೇಳಬಹುದು ಅಂದ್ರೆ ಕಿಚ್ಚ ಸುದೀಪ್ ಅವರ ಮ್ಯಾನೇಜರ್ ಜಾಕ್ ಮಂಜು ಅವರು ಇಲ್ಲ ಅದು ಅಗ್ರಿಮೆಂಟ್ ಮುಗಿದ ನಂತರ ಈ ರೀತಿಯಾದ ಆಡ್ ಗಳನ್ನು ಮಾಡೋದಿಲ್ಲ ನಮಗೆ ಗೊತ್ತಿಲ್ಲದೆ ಈ ರೀತಿ ಆಡ್ ಅನ್ನು ಮಾಡಿದೀವಿ ಅಂತ ಅದರ ಬಗ್ಗೆ ಕಿಚ್ಚ ಸುದೀಪ್ ಅವರು ಹೇಳಿದ್ರು ಅಂದ್ರೆ ನಾನು ಇನ್ನೊಬ್ಬರಿಗೆ ಸಹಾಯವನ್ನ ಮಾಡೋದಿಕ್ಕೆ ಆ ರೀತಿ ಏನಾದರೂ ಮಾಡಿರ್ತೀನಿ ಹೊರತು ಅಥವಾ ಇನ್ನೊಬ್ಬರಿಗೆ ಕಷ್ಟ ಕೊಡಬೇಕು ಅಂತ ನಾನು ಯಾವತ್ತು ಮಾಡಿಲ್ಲ ಅಂತ ಇದನ್ನ ಪಕ್ಕಕ್ಕೆ ಇಟ್ರೆ ಒಂದು ಉದಾಹರಣೆ ಮೂಲಕ ಎಕ್ಸ್ಪ್ಲೇನ್ ಮಾಡಬಹುದು ಸಾಮಾನ್ಯವಾಗಿ ಫೇರ್ ಅಂಡ್ ಲವ್ಲಿ ಎಲ್ಲರಿಗೂ ಗೊತ್ತಿರುವಂತ ಪ್ರಾಡಕ್ಟ್ ಫೇರ್ ಅಂಡ್ ಲವ್ಲಿ ಅನ್ನು ಬಳಸಿದ್ರೆ ಬೆಳ್ಳಗಾಗ್ತಾರೆ ಅಂತ ಒಂದು ಕಂಪನಿ ಅಡ್ವರ್ಟೈಸ್ಮೆಂಟ್ ಜಾಹೀರಾತು ಅನ್ನೋದು ಬರುತ್ತೆ ಅದಾದ ನಂತರ ಎಲ್ಲರೂ ಬಳಸ್ತಾರೆ ಬಳಸಿ ಸುಮ್ಮನೆ ಆಗ್ತಾರೆ ಯಾರು ಕೂಡ ಬೆಳ್ಳಕಾಗೋದಿಲ್ಲ ಅಂತ ಆ ಕಂಪನಿಯ ಅಡ್ವರ್ಟೈಸ್ಮೆಂಟ್ ಅನ್ನು ಹಲವಾರು ಹೀರೋಯಿನ್ ಗಳು ಕೂಡ ಮಾಡಿದ್ದಾರೆ ಹಾಗಂತ ಅವರೇನಾದರೂ ಹೇಳೋದು ಸತ್ಯ ಆಗಿದ್ರೆ ಇವತ್ತು ಇಡಿ ಪ್ರಪಂಚದಲ್ಲಿ ಯಾರು ಕೂಡ ಕಪ್ಪಗಿರೋರೇ ಇರಬಾರದಾಗಿತ್ತು ಎಲ್ಲರೂ ಅದೇ ರೀತಿ ಇದ್ದರಲ್ವಾ ಸೋ ಇವಾಗ ಫೇರ್ ಅಂಡ್ ಲವ್ಲಿ ಅಲ್ಲೂ ಕೂಡ ಬೆಳ್ಳಕಾಗಿಲ್ಲ ಆಗಿದ್ರೆ ಎಲ್ಲರೂ ಕೂಡ ಹೋಗಿ ಅದನ್ನ ಯಾರು ಅಡ್ವರ್ಟೈಸ್ ಮಾಡಿದ್ರು ಆ ಹೀರೋಯಿನ್ ಗಳನ್ನ ಕೇಳ್ತಿದ್ದಾರ ಇಲ್ಲ ಅಲ್ವಾ ಸೋ ವರ್ಕ್ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಸುಮ್ಮನೆ ಆಗಿದ್ದಾರೆ ಮೊದಲನೇದಾಗಿ ನಾವು ಹೀರೋಗಳನ್ನ ಯಾವ ಚಿತ್ರದಲ್ಲಿ ನೋಡಬೇಕು ಮತ್ತೆ ಯಾವ ಜಾಹೀರಾತಲ್ಲಿ ನೋಡಬೇಕು ಅನ್ನೋದಕ್ಕಿಂತ ಜಾಹೀರಾತನ್ನ ಜಾಹೀರಾತಿನ ರೀತಿ ನೋಡೋದನ್ನ ಕಲ್ತ್ಕೊಬೇಕಾಗಿದೆ ಮತ್ತೆ ಕಿಚ್ಚ ಸುದೀಪ್ ಫ್ಯಾನ್ಸ್ ಎಲ್ಲ ಇವಾಗ ಏನು ಮಾಡೋದು ಅಂತ ಒಂದು ಗೊಂದಲದಲ್ಲಿ ಇದ್ದಾರೆ ಇವಾಗ ಕಿಚ್ಚ ಸುದೀಪ್ ಅವರು ಅಲ್ಲದೆ ಬೇರೆ ಫ್ಯಾನ್ಸ್ ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಕೆಲವೊಬ್ಬರು ವಿರೋಧವನ್ನು ಕೂಡ ಮಾಡ್ತಿದ್ದಾರೆ ಹಾಗಂತ ನಾವು ಇವಾಗ ಕಿಚ್ಚ ಸುದೀಪ್ ಅವರು ರಮ್ಯ ಆಡ್ನ ಮಾಡಿರೋದ್ರ ಪರವಾಗಿ ನಾವು ಮಾತಾಡೋದಕ್ಕೆ ಇಲ್ಲಿ ಬಂದಿಲ್ಲ ಮೇನ್ ಆಗಿ ಏನಪ್ಪ ನೋಡೋದಾದ್ರೆ ಕಿಚ್ಚ ಸುದೀಪ್ ಅವರು ಒಂದು ರಮ್ಯ ಆಡ್ ಮಾಡಿರೋದಕ್ಕೆ ಇಷ್ಟೊಂದು ಏನದು ನೆಗೆಟಿವ್ ಆಗಿ ಇದು ಮಾಡ್ತಾ ಇದ್ರೆ ಇದಕ್ಕೆ ಪರ್ಮಿಷನ್ ಕೊಟ್ಟಿರುವಂತಹ ಸರ್ಕಾರನ ಏನು ಮಾಡ್ತಿದೆ ಒಂದು ಜೂಜ ಆಡಿ ಸಿಕ್ಕಾಕೊಂಡ್ರೆ ಅವ್ರಿಗೆ ಯಾವ್ಯಾವ ರೀತಿ ಶಿಕ್ಷೆ ಇರುತ್ತೆ ಅಂತ ಎಲ್ಲರಿಗೂ ಗೊತ್ತೇ ಇರುತ್ತೆ ಆದ್ರೆ ನೀವು ಆಫ್ಲೈನ್ ಅಲ್ಲಿ ಜೂಜ ಆಡೋ ತಪ್ಪು ನೀವು ಆನ್ಲೈನ್ ಅಲ್ಲಿ ಎಷ್ಟು ಬೇಕಾದ್ರೂ ಆಡ್ಕೊಳ್ಳಿ ಅಂತ ಸರ್ಕಾರನೇ ಬಿಟ್ಟಿದೆ ಸರ್ಕಾರನ ಯಾಕೆ ಕೇಳ್ತಿಲ್ಲ ಇವಾಗ ಕಿಚ್ಚ ಸುದೀಪ್ ಫ್ಯಾನ್ಸ್ ಕೂಡ ನೀವು ಅವರ ಹತ್ರನೋ ಅಥವಾ ಚರಣ ಅವ್ರನ್ನ ಹುಡುಕೋದಂತಲ್ಲ ಇವಾಗ ಚರಣ ಅವರ ಪದ ಬಳಕೆ ತಪ್ಪಿದೆ ಆದ್ರೆ ಅವ್ರು ಹೇಳುವಂತ ಮಾತುಗಳು ಸರಿ ಇದೆ ಅಂತ ಹಲವಾರು ಜನ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಹಾಗಿದ್ರೆ ನೀವೇನಪ್ಪ ಮಾಡಬೇಕು ಅಂದ್ರೆ ಸರ್ಕಾರದ ವಿರುದ್ಧ ಧ್ವನಿಯನ್ನ ಎತ್ತಿ ಯಾಕಪ್ಪ ಅಂದ್ರೆ ಇದೆಲ್ಲ ತಪ್ಪು ಇವಾಗ ಆಂಧ್ರ ಸರ್ಕಾರದಲ್ಲಿ ರಮ್ಮಿ ಸರ್ಕಲ್ ಅಥವಾ ಇದು ಯಾವುದಾದ್ರೂ ಡ್ರೀಮ್ 11 ನಮ್ಮ 11 ಈ ರೀತಿಯಾದ ಗ್ಯಾಂಬ್ಲಿಂಗ್ ಆಪ್ಗಳಿಗೆ ಅವರು ಪರ್ಮಿಷನ್ ಅನ್ನು ಕೊಡೋದಿಲ್ಲ ಆದ್ರೆ ನಮ್ಮ ಕರ್ನಾಟಕ ಸರ್ಕಾರ ಹೇಗೆ ಕೊಡ್ತಿದೆ ಇವಾಗ ಕಿಚ್ಚ ಸುದೀಪ್ ಅವರು ಅದನ್ನ ರಿಮೂವ್ ಮಾಡಿಸಕಾಗಲ್ಲ ಇವಾಗ ಅದೇ ಅಭಿಮಾನಿಗಳು ಏನಾದರೂ ಸರ್ಕಾರದ ವಿರುದ್ಧ ಧ್ವನಿಯನ್ನ ಎತ್ತಿದ್ರೆ ಸರ್ಕಾರದಿಂದ ಆಫೀಷಿಯಲ್ ಆಗಿ ಬ್ಯಾನ್ ಆಯ್ತು ಅಂದ್ರೆ ಈ ಎಲ್ಲಾ ಸಮಸ್ಯೆಗಳಿಗೂ ಒಂದು ಪರಿಹಾರ ಸಿಗುತ್ತೆ ಅಂತ ಹೇಳಬಹುದು ಮತ್ತೆ ಕಿಚ್ಚ ಸುದೀಪ್ ಅವರ ಬಗ್ಗೆ ತುಂಬಾ ಅಪಪ್ರಚಾರವನ್ನ ಮಾಡೋದನ್ನ ದಯವಿಟ್ಟು ನಿಲ್ಲಿಸಿ ಅಂಡ್ ನಾನು ಅವರತ್ರ ಅವ್ರಿಗಾಗಿರ್ಬೋದು ಅಥವಾ ಚರಣ ಅವ್ರಿಗಾಗಿರ್ಬೋದು ಅಥವಾ ಇನ್ಯಾರಿಗೆ ಆಗಿರ್ಬೋದು ಒಂದು ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ತೀವಿ ಕಿಚ್ಚ ಸುದೀಪ್ ಅವರು ಆ ರಮ್ಯ ಆಡ್ ಮಾಡಿದ್ದಾರೆ ಅಂತ ಅವರನ್ನ ಏಕವಚನದಲ್ಲಿ ಮಾತಾಡಿಸೋದು ತಪ್ಪು ಯಾಕಂದ್ರೆ ಕಿಚ್ಚ ಸುದೀಪ್ ಅವರ ಕನ್ನಡ ಇಂಡಸ್ಟ್ರಿಗೆ ಅವರ ಕೊಡುಗೆ ತುಂಬಾ ಅಪಾರವಾಗಿದೆ ಮತ್ತೆ ಅವರು ಇವಾಗ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಯಾವ ರೀತಿ ಸಹಾಯ ಮಾಡ್ತಿದ್ರು ಕಿಚ್ಚ ಸುದೀಪ್ ಅವರು ಕೂಡ ಹಲವಾರು ರೀತಿ ಸಹಾಯಗಳನ್ನು ಮಾಡ್ತಿದ್ದಾರೆ ಮತ್ತೆ ನೆನಪಿರಲಿ ಕಿಚ್ಚ ಸುದೀಪ್ ಅವರ ತಂದೆ ಒಂದು ದೊಡ್ಡ ಪ್ರೊಡ್ಯೂಸರ್ ಆದರೂ ಕೂಡ ಯಾವುದೇ ರೀತಿಯ ಬ್ಯಾಕ್ಗ್ರೌಂಡ್ ಇಲ್ಲದೆ ಸ್ವತಃ ಬೆಳೆದಿರುವಂತಹ ಹೀರೋ ಅಂದ್ರೆ ಅದು ಕಿಚ್ಚ ಸುದೀಪ್ ಅವರು ಅಂತ ಹೇಳ್ಬೋದು ತಮ್ಮ ಮೊದಲನೇ ಚಿತ್ರಕ್ಕೆ ಪೋಸ್ಟರ್ ಅಂಟಿಸೋದಕ್ಕೆ ಕೂಡ ಯಾರು ಇರೋದಿಲ್ಲ ಈ ಸ್ವತಃ ಸುದೀಪ್ ಅವರೇ ಅಂತ ದೊಡ್ಡ ಪ್ರೊಡ್ಯೂಸರ್ ಮಗ ಆಗಿದ್ರು ಕೂಡ ರೋಡ್ ಅಲ್ಲಿ ಹೋಗಿ ಪೋಸ್ಟರ್ಗಳನ್ನು ಅಂಟಿಸಿ ಇವತ್ತು ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ ದಯವಿಟ್ಟು ಇನ್ ಮುಂದೆ ಕಿಚ್ಚ ಸುದೀಪ್ ಅವರ ಬಗ್ಗೆ ಮಾತಾಡುವ ಮೊದಲು ಒಮ್ಮೆ ಯೋಚನೆ ಮಾಡಿ ಅಂತ ಕೋರ್ಕೊಳ್ತಿದೀವಿ ಮತ್ತೆ ಯಶ್ ದರ್ಶನ್ ಸುದೀಪ್ ಫ್ಯಾನ್ಸ್ ಗೆ ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಒಟ್ಟಾರೆಯಾಗಿ ಕನ್ನಡದ ಎಲ್ಲಾ ಅಭಿಮಾನಿಗಳಲ್ಲಿ ನಾವು ಕೇಳ್ಕೊಳ್ಳೋದೇನೆಂದ್ರೆ ವಿಕ್ರಾಂತ್ ರೋಣ ಇನ್ನೇನು ರಿಲೀಸ್ ಹತ್ರ ಬರ್ತಿದೆ ಈ
ಸಮಯದಲ್ಲಿ ಕಿಚ್ಚ ಸುದೀಪ್ ಅವರನ್ನೇನಾದರೂ ನೆಗೆಟಿವ್ ಆಗಿ ಅಪಪ್ರಚಾರ ಇನ್ನು ಹೆಚ್ಚಾಗ್ತಿದ್ರೆ ಚಿತ್ರದ ಮೇಲೆ ಭಾರಿ ಹೊಡೆತ ಬೀಳುತ್ತೆ ಅಂತ ಹೇಳಬಹುದು. ಅದಕ್ಕಾಗಿಯೇ ದಯವಿಟ್ಟು ಈ ಅಪಪ್ರಚಾರವನ್ನ ನಿಲ್ಲಿಸಿ ಕಿಚ್ಚ ಸುದೀಪ್ ಅವರಿಗೆ ಸಪೋರ್ಟ್ ಮಾಡೋದನ್ನ ನೋಡೋಣ. ಆ ರಮ್ಮಿ ಸರ್ಕಲ್ ಆಡ್ ಇನ್ ಮುಂದೆ ಯಾವುದು ಬರೋದಿಲ್ಲ. ಮತ್ತೆ ಕಿಚ್ಚ ಸುದೀಪ್ ಅವರ ಮ್ಯಾನೇಜರ್ ಆಗಿರುವಂತಹ ಜಾಕ್ ಮಂಜು ಅವರು ಕೂಡ ಹೇಳಿದ್ದಾರೆ, ಗೊತ್ತಿಲ್ಲದೆ ತಪ್ಪಾಗೋಗಿದೆ, ಇನ್ ಮುಂದೆ ಈ ರೀತಿಯಾದ ಆಪ್ಗಳು ನಾ ಯಾವುದನ್ನು ಪ್ರಮೋಟ್ ಮಾಡೋದಿಲ್ಲ ಅಂತ. ದಯವಿಟ್ಟು ಎಲ್ಲರೂ ಕೂಡ ಕೆಜಿಎಫ್ ಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ರಿ, ಚಾರ್ಲಿಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ವಿ, ಅದೇ ರೀತಿ ವಿಕ್ರಾಂತ್ ರಣಗೂ ಸಪೋರ್ಟ್ ಮಾಡೋ ಸಮಯ ಇದು. ಇದನ್ನ ಕೆಲವರು ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ. ದಯವಿಟ್ಟು ದರ್ಶನ್ ಫ್ಯಾನ್ಸ್ ಅಲ್ಲೂ ಕೇಳ್ಕೊಳ್ತೀವಿ, ಯಶ್ ಫ್ಯಾನ್ಸ್ ಅಲ್ಲೂ ಕೇಳ್ಕೊಳ್ತೀವಿ, ನಾವು ಯಾವ ರೀತಿ ಕ್ರಾಂತಿ ಕೆಜಿಎಫ್ ಗೆ ಸಪೋರ್ಟ್ ಮಾಡ್ತಿದೀವೋ ಅದೇ ರೀತಿ ವಿಕ್ರಾಂತ್ ರಣಗೂ ಸಪೋರ್ಟ್ ಮಾಡೋಣ. ಯಾಕಂದ್ರೆ ನಮಗೆ ಇಲ್ಲಿ ಎಲ್ಲಾ ಸ್ಟಾರ್ಗಳು ಒಂದೇ, ನಮ್ಮ ಕನ್ನಡ ಇಂಡಸ್ಟ್ರಿ ಅನ್ನೋದು ತುಂಬಾ ಮುಖ್ಯವಾಗುತ್ತೆ. ದಯವಿಟ್ಟು ಈ ಅಪಪ್ರಚಾರವನ್ನ ನಿಲ್ಲಿಸಿ ಎಲ್ಲರೂ ವಿಕ್ರಾಂತ್ ರಣಗೆ ಸಪೋರ್ಟ್ ಮಾಡೋಣ ಅಂತ ಈ ವಿಡಿಯೋನ ಮುಗಿಸ್ತಾ ಇದೀವಿ. ಏನೇ ಆಗಲಿ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.